ರಾಷ್ಟ್ರೋತ್ಥಾನ ಪರಿಷತ್ತು ಮತ್ತು ಆರೋಗ್ಯ ಭಾರತಿ ಸಂಸ್ಥೆಗಳು ಗೃಹಲಕ್ಷ್ಮಿ ಸಮುದಾಯದ ಭವನದಲ್ಲಿ 15 ಸೆಪ್ಟೆಂಬರಂದು ನಡೆಸಲಾದ ಕಾರ್ಯಕ್ರಮದ ಒಂದು ಫಂಕ್ಷನ್ ಊಟ ಡಾಕ್ಟರ್ ಶಿವಪುತ್ರ ಮಹಾಂತಪುರ ಅವರ ಒಂದು ಅತ್ಯದ್ಭುತವಾದ ಒಂದು ಯೋಗ ಸಮ್ಮೇಳನ, ಆಯುರ್ವೇದ ಸಮ್ಮೇಳನದ ಒಂದು ಫಂಕ್ಷನ್ ಊಟ. ಡಾಕ್ಟರ್ ಶಿವಪುತ್ರ ಅವರು ಮಹಾಂತಪುರ ಅವರು ನೀರಿನ ಮೇಲೆ ಒಂದು ಸೌಂಡ್ ರೆಸೊನೆನ್ಸ್, ಆ ದೈವಿ ಸ್ಪಂದನವನ್ನು ಉಂಟು ಮಾಡಿದಾಗ ಪ್ರತಿಯೊಬ್ಬರಿಗೂ ನೀರು ಕೊಡಲಾಗಿ ಅದರ ಮೇಲೆ ಓಂಕಾರವನ್ನು ಅದು ಜಪಿಸಿ ಅದನ್ನು ಆ ನೀರನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಅದು ಪಾಸಿಟಿವ್ ಎನರ್ಜಿ ಆಗಿದ್ದನ್ನು ತೋರಿಸಿದರು. ಅದರಿಂದ ಎಷ್ಟೋ ಕಾಯಿಲೆಗಳು ನಿವಾರಣೆ ಆಗುತ್ತದೆ. ಅದರಲ್ಲಿ ನಮಗೆ ಡಾಪಮಿನ್ ಮತ್ತು ಎಲ್ಲ ಪ್ರೊಡ್ಯೂಸ್ ಆಗಿ ನಮಗೆ ಆರೋಗ್ಯ ಸುಧಾರಿಸುವುದನ್ನು ತಿಳಿಸಿದರು. ಆ್ಯಂಡ್ ಅಡ್ರಿನಲಿನ್ಲಿ ಕಾರ್ಟಿಸಾನ್ ಡಿಸ್ಚಾರ್ಜ್ ಆಗುವುದನ್ನು ತಪ್ಪಿಸುವುದನ್ನೆಲ್ಲ ತಿಳಿಸಿಕೊಡ್ತಾ ಹೋಗ್ತಾ ಇದ್ದಾರೆ. ಈ ಓಂಕಾರ ನಾದ ಮೂಲಕವಾಗಿ ನಾವು ಕುಡಿಯುವ ನೀರನ್ನು ಅಮೃತ ಮಾಡಿ ನಾವು ದಿನನಿತ್ಯ ಸೇವನೆ ಮಾಡ್ತಾ ಇದ್ದರೆ ನಾವು ಯಾವ ಆಸ್ಪತ್ರೆ ಗಂಟಿ ಬಾಸಬೇಕಾಗಿಲ್ಲ. ಯಾರಿಗೆ ನಾವು ಒಂದು ದುಡ್ಡನ್ನು ಕೊಡಬೇಕಾಗಿಲ್ಲ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇದೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರು ಸಾಬೀತುಪಡಿಸಬಹುದು. ಅದಕ್ಕೆ ಅಲ್ಲಿ ದುಡ್ಡು ಕೊಡ್ತೀವಿ, ಇಲ್ಲಿ ಸಮಯ ಕೊಡಬೇಕು, ಮನಸ್ಸು ಕೊಡಬೇಕು, ನಿಮ್ಮ ಚಿತ್ತ ಬುದ್ಧಿಗಳ ಕೊಡಬೇಕಿದೆ. ನೀವು ಓಂಕಾರ ನಾದ ಮಾಡುವಾಗ ಎಲ್ಲ ನೋಡದೆ ಪ್ರತಿಯೊಬ್ಬರ ಧ್ಯಾನ ಅದರ ಮೇಲೆ ನೀವು ಕೈಯಾಗಿ ಹಿಡಿದಿರ್ತಕ್ಕಂಥ ಒಂದು ನೀರಿನ ಲೋಟದ ಮೇಲೇ ಪ್ರತಿಯೊಬ್ಬರ ಧ್ಯಾನ ಇರುವುದನ್ನು ನಾನು ಇಲ್ಲಿ ನೋಡಿದೆ. ನೀವು ಗಳಿಸಿರ್ತಕ್ಕಂಥ ಸಂಪತ್ತು ಅವಾಗಲೇ ನೆನೆಯಲಿಲ್ಲ. ನೀವು ಯಾವ ಜಾತಿಯವರಿದ್ದೇನೆ ಅಂತಕ್ಕಂಥದ್ದನ್ನು ಭಾವನೆ ಮಾಡಿಕೊಳ್ಳಿಲ್ಲ. ನೀವು ಶ್ರೀಮಂತರು ಬಡವರು ಅಂತಕ್ಕಂಥದ್ದನ್ನು ಲೆಕ್ಕಿಸಲಿಲ್ಲ. ಯಾವ ಧರ್ಮ ಅನ್ನೋದನ್ನು ಇದು ಮಾಡಿಲ್ಲ. ನಾ ಗಂಡು ಹೆಣ್ಣು ಅಂತಕ್ಕಂಥ ಭಾವನೆಯನ್ನು ತರಲಿಲ್ಲ. ಕೇವಲ ಓಂಕಾರವನ್ನು ಎಲ್ಲರೂ ಏಕಚಿತ್ತದಿಂದ ಮಾಡಿದ್ದನ್ನು ನಾನು ಗಮನಿಸಿದೆ. ಯಾವಾಗ ನಿಮ್ಮ ಚಿತ್ತ ಅದರ ಮೇಲೆ ಬಿತ್ತು ಅಂತ ಹೇಳಿದಾಗ ಅದರ ಚಿತ್ರವೇ ಬದಲಾಗಬೇಕು. ಯಾವಾಗ ನಿಮ್ಮ ಧ್ವನಿ ಅದರಲ್ಲಿ ಸೇರಿತು ಅಂತಂದಾಗ ಅದರ ಶಕ್ತಿನೇ ಬದಲಾಗಿ ಹೋಯಿತು. ನೀರಾಗಿರ್ತಕ್ಕಂಥದ್ದನ್ನು ಇವತ್ತು ಅಮೃತವಾಗಿ ನಿಮ್ಮಲ್ಲಿ ಸೇರಿದೆ. ಇದನ್ನು ಸ್ವೀಕಾರ ಮಾಡಬೇಕಾದರೆ ಅದಕ್ಕೆ ಒಬ್ಬರಿಗೆ ಸಾಕ್ಷಿಯಾಗಿ ನಾವು ಇಟ್ಕೊಳ್ಬೇಕು. ಅದಕ್ಕೆ ಸಾಕ್ಷಿ ಅಂತ ಕೇಳಿದರೆ ನಿಮ್ಮ ಮನೆಯ ದೇವರು. ಪ್ರತಿಯೊಬ್ಬರು ನಿಮ್ಮ ಮನೆಯ ದೇವರನ್ನ ದಿನಕ್ಕೆ 11 ಸಲ ಆದರೂ ಕೂಡ ನೆನೆಸಬೇಕು. ಅದು ಈ ಅಮೃತವನ್ನು ಸೇವಿಸುವಾಗ ಬರೀ ದೇವರನ್ನ ನೆನೆಸೋದಷ್ಟೇ ಅಲ್ಲ, ದೇವರಿಗೆ ನಿಮ್ಮ ಬೇಡಿಕೆಗಳನ್ನು ಇಡಬೇಕು. ಉದಾಹರಣೆಗಾಗಿ ಇವತ್ತು ಎಷ್ಟೋ ಜನ ಹೋದ ಇದರಲ್ಲಿ ಕಾರ್ಯಕ್ರಮದಲ್ಲಿ ಹೇಳಿರ್ತಕ್ಕಂಥವರು ನಮ್ಮ ಮಗಳಿಗೆ ಯೋಗ್ಯವಾದ ವರ ಸಿಗಬೇಕು ಅಂತಕ್ಕಂಥ ಭಾವನೆಯಿಂದ ಇವತ್ತು ಅವರು ನಿತ್ಯ ಅದನ್ನು ಸೇವನೆ ಮಾಡ್ಕೊಂಡು ಹೋದರು. ಅವರು ಬಯಸಿದಂಥ ವರ ಅವರಿಗೆ ಸಿಕ್ಕಿಬಿಡ್ತು. ಇಂಥ ಒಂದು 50 ಜನ ನನಗೆ ಫೋನ್ ಮಾಡಿ ಹೇಳಿದರು, ನಮಗಿಷ್ಟು ಜನರಿಗೆ ನಮ್ಮ ಮನಸ್ಸಿನ ಬಯಕೆ ಈಡೇರಿದೆ ಅಂತ. ಇವತ್ತು ಯಾರು ನಿಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತಂದಾಗ ಅವಾಗ ಇದನ್ನು ಸ್ವೀಕಾರ ಮಾಡುವಾಗ, ಉದಾಹರಣೆಗಾಗಿ ನಾನು ಪರಬ್ರಹ್ಮ ಪರಮಾತ್ಮನೇ ಅಂತ ನಾನು ಅನ್ಕೋತೀನಿ.
ಸರ್ವರ ಆರೋಗ್ಯದಲ್ಲಿ ಬದಲಾವಣೆಗಳಲ್ಲಿ ಸರ್ವರು ರೋಗಮುಕ್ತವಾಗಲಿ ಅಂತಕ್ಕಂಥದ್ದು ಹೇಳಿ ನಾನು ಒಂದು ಕುಡಿತೀನಿ. ಅದರ ಜೊತೆಗೆ ನೀವು ನಿಮ್ಮ ಇಷ್ಟ ದೇವರನ್ನು ನೆನೆಸಿ ಈ ಅಮೃತವನ್ನು ನಾನು ಕುಡಿತಾ ಇದ್ದೀನಿ. ನಾನು ನೆನೆಸಿದ್ದು ಯಶಸ್ವಿ ಆಗಬೇಕು ಅಂತ ನೀವು ನೆನೆಸ್ಕೊಳ್ಳೋದು ನಿಮ್ಮ ಮನಸ್ಸನ್ನು ಬಿಟ್ಟಿದ್ದು. ಯಾರು ಕಾಯಿಲೆ ಮಧುಮೇಹದವರದಾರ ಅವರು ನಮ್ಮ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರಲಿ ಅಂತ ಅವರು ಹೇಳಿ ಕುಡಿತಾ ಇರಬೇಕು. ಮತ್ತು ಬೇರೆ ಬೇರೆ ಕಾಯಿಲೆ ಇದ್ದವರೆಲ್ಲ ನಿಮ್ಮ ಕಾಯಿಲೆಯನ್ನು ನೆನೆಸ್ಕೊಂತ ಕುಡೀರಿ. ಅದೇ ರೀತಿಯಾಗಿ ಇದನ್ನು ಪರೀಕ್ಷೆ ಒಳಪಡಿಸ್ತೀನಿ. ಇದು ಕೂಡ ಅಮೃತ ಆಗಿದೆ. ಈ ಅಮೃತವನ್ನ ಸರ್ವ ಜನರ ಬಯಕೆ ಈಡೇರಲಿ ಅಂತಕ್ಕಂಥದ್ದನ್ನ ಸಂಕಲ್ಪದೊಂದಿಗೆ ಇವತ್ತು ನಾನು ಕುಡಿತಾ ಇದ್ದೇನೆ. ನೀವೇನು ಎದುರಿದ್ದೀರಿ ಇವತ್ತು ನೀವು ಯಾರು ಸಾಮಾನ್ಯ ಸರ್, ಇವತ್ತು ನಮಗೆ ಈ ಓಂಕಾರ ನಾದ ಮಾಡೋದ್ರಿಂದ ಈ ಕಣ್ಣಿನ ಹಿಂದಿನ ನರಗಳಿಗೆ ಶಕ್ತಿ ಬಂದು ಅವರು ಚಸ್ಮಾ ಕಂಡು ಹೋಗಿದೆ 6 ತಿಂಗಳು 1 ವರ್ಷದಲ್ಲಿ. ಈ ಕಾರ್ಯಕ್ರಮ ಮಾಡ್ತಾ ಇದ್ದು ಇವತ್ತು 3 ವರ್ಷ ಆಯಿತು. ಅವಾಗ ಬಂದು ಇದನ್ನು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಇವತ್ತು ಅನೇಕರು ತಮ್ಮ ಮನುಷ್ಯರು ಎಲ್ಲ ಬಯಕೆಗಳನ್ನು ಇವತ್ತು ತೀರಿಸ್ಕೊಡ್ತಾ ಇದ್ದಾರೆ. ಯಾವ ಮನೆಯಲ್ಲಿ ನಿತ್ಯ ಗಂಡ ಹೆಂಡತಿ ಜಗಳ ಆಗ್ತಾಯಿದ್ದಾರೋ, ಗಂಡ ಬರೀ ಸುಮ್ಮನೆ ಸಿಟ್ಟಿಗೆ ಬಂದು ಬೈತಾ ಇದ್ದಾರೆ. ನನ್ನ ಗಂಡನ ಬಾಯಿಗೆ ಬಂದಾಗಲಿ ನನ್ನ ಮ್ಯಾಗ ಅವನು ಬೈಬಾರ್ದು, ನನ್ನ ಮ್ಯಾಗ ಸಿಟ್ಟು ಮಾಡಬಾರ್ದು ಅಂತ ಇವರು ಕುಡಿದ್ರೆ ಅವ್ನು ಗಂಡ ತಣ್ಣಗೆ ಆಗಿಬಿಟ್ರು ಮನೆಗೆ ಬರೋದು. ನಾನು ಏನು ಮಾಡಿದ್ದೀನಿ, ನಾನು ನಿನ್ನ ಬೈಬೇಕಂತ ನನ್ನ ಧ್ವನಿನೇ ಹೇಳ್ತಾ ಇಲ್ಲ ಅಂತೇಳಿ ಅವಳು ಹೇಳಿದಳು. ನಾನು ಓಂಕಾರ ನಾದದಿಂದ ಈ ಅಮೃತ ಕುಡಿದೀನಿ, ನಿಮ್ಮ ಮನಸ್ಸು ಅಮೃತ ಆಗಿದೆ, ಅದಕ್ಕೆ ನೀವು ಒಳ್ಳೆಯವರಾಗಿರಿ, ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳಿದರು. ಯಾವಾಗ ಹೆಂಡತಿ ಗಂಡಕ್ಕೆ ಬೈತಾ ಇದ್ದಳು ಅವಾಗ ಗಂಡ ಕೂಡ ನನ್ನ ಹೆಂಡತಿ ಮಾತು ಬಂದಾಗಲಿ, ಮಾತಲ್ಲ ಅವಳ ಬೈಗಳು ಬಂದಾಗಲಿ, ಅವಳು ಸಿಟ್ಟು ಕೊಂಡು ಹೋಗಲಿ ಅಂತ ಗಂಡ ಕುಡಿದಾಗ ಅವಳ ಸಿಟ್ಟೆಲ್ಲ ಹೊಂಟು ಹೋಯ್ತು. ಮನೆಗೆ ಬಂದರೆ ಗಂಡ ಮುಟ್ಟು ಕೊಡ್ತಾ ಇರಲಿಲ್ಲ ಅಂಥವಳು ಗಂಡಗೆ ಅಪ್ಪಿ ಮುದ್ದಾಡಿದಳು. ಇಷ್ಟೆಲ್ಲ ಬಯಕೆಗಳನ್ನು ಈಡೇರಿಸುವಂಥ ನಿಮ್ಮ ಮನಸ್ಸಿನ ಸಂಕಲ್ಪಗಳನ್ನು ಪೂರೈಸುವಂಥ ಅಥವಾ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಶಕ್ತಿ ಇದರಲ್ಲಿದೆ. ಇದನ್ನು ಪ್ರತಿನಿತ್ಯ ನೀವು ಎದ್ದ ತಕ್ಷಣವೇ ಒಂದು 2 ಗ್ಲಾಸ್ ಬಿಸಿನೀರು ಕುಡಿದು ನಿಮ್ಮ ಶರೀರ ಶುದ್ಧ ಮಾಡಿಕೊಂಡು ಓಂಕಾರ ನಾದ ಬರಬೇಕಂದ್ರೆ ಹಿಂದೆ ಹಳೆಯದು ಊಟ ಮಾಡಿರ್ತಕ್ಕಂಥ ನಿನ್ನೆಯ ಪದಾರ್ಥಗಳು ಶರೀರದಾಗ ಇರಬಾರ್ದು. ಅವೆಲ್ಲ ಕೆಳಗೆ ಜಾರಿ ಹೋಗಬೇಕು ಅಂತಂದರೆ 2 ಗ್ಲಾಸ್ ಬಿಸಿನೀರು ಎದ್ದ ತಕ್ಷಣ ಕುಡಿಬೇಕು. ಶರೀರ ಶುದ್ಧ ಆಗ್ತದೆ. ರಾತ್ರಿ ಮಲಗುವಾಗೂ 2 ಗ್ಲಾಸ್ ಬಿಸಿನೀರು ಯಾರು ಕುಡಿತೀರಿ, ಬೆಳಗ್ಗೆ ಎದ್ದು 2 ಗ್ಲಾಸ್ ಬಿಸಿನೀರು ಯಾರು ಕುಡಿತೀರಿ, ನಿಮ್ಮ ಆಯುಷ್ಯ 10 ವರ್ಷ ಹೆಚ್ಚಾಗ್ತದೆ. ಆಯುಷ್ಯದಲ್ಲಿ ಯಾವ ಕಾಯಿಲೆನೂ ಬರೋದಿಲ್ಲ, ನೀವು ಯಾವ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆಯೂ ಬರೋದಿಲ್ಲ. ಇವತ್ತು ಎಷ್ಟು ಜನ ಘೋಷಣೆ ಮಾಡಿದ್ದಾರೆ, 100ಕ್ಕೆ 80ರಷ್ಟು ಜನ ಪರಿವರ್ತನೆ ಆಗ್ಯಾರ. 20 ಜನ ಯಾಕೆ ಪರಿವರ್ತನೆ ಆಗಿದ್ರಿ ಅಂತ ಕೇಳಿದಾಗ ಅವರಿಗೆ ಮಾಡಬೇಕಾದ್ರೂ ಇಲ್ಲ, ಇದು ನನ್ಬೇಕಾದ್ರೂ ಟೈಮ್ ಹೋಗ್ತದಲ್ರಿ, ಅದನ್ನು ಸರಿಯಾಗಿ ಮಾಡಲಿಲ್ಲ, ಅದನ್ನು ಸರಿಯಾಗಿ ಚಿತ್ತಿಟ್ಟು ಕುಡಿಲಿಲ್ಲ. ಒಂದು 20% ಜನ ಹಾಗೆ ಉಳಿದವರು. ಅವರು ಮತ್ತೊಂದು ಸಲ ಬಂದಾಗ ಭೇಟಿ ಆದರೆ ಸರ್ ಏನು ಆಗಲಿಲ್ಲ ನಮ್ಗೆ, ಸ್ವಲ್ಪ ಆಗಿ ಅವ್ರು ಹೇಳಿ ಹೆಸರಿದ್ದು ಯಾಕಂತ ಕೇಳಿದ್ರೆ ಪ್ರಾಣವಾಯು ಹೋಗಕ್ಕೆ ದಾರಿ ಸಿಕ್ಕೋದಿಲ್ಲ ಅಂತ ಕಡೆ. ಅದೇ ಇನ್ನೊಂದು ಕೆಂಪು ಅಲೋವೆರಾ ಅಂತ ಬರ್ತದೆ. ಕಪ್ಪು ಅಲೋವೆರಾ ನೀವು ಕೈಯೊಳಗೆ ಹಿಡಿದ್ರೆ, ಕಣ್ಣು ಮುಚ್ಚಿ ನೀವು ಕೂತ್ಕೊಂಡ್ರೆ ಪ್ರಪಂಚದ ಯಾವುದೇ ಮೂಲೆಗೆ 15 ನಿಮಿಷಕ್ಕೆ ಹೋಗ್ಬಿಡ್ತೀರಿ. ಕಪ್ಪು ಅಲೋವೆರಾ ನೀವು ಕೈಯೊಳಗೆ ಹಿಡಿದ್ರೆ, ಕಣ್ಣು ಮುಚ್ಚಿ ಧ್ಯಾನ ಮಾಡಿದ್ರೆ, ನೀವೆಲ್ಲ ನೆನೆಸ್ಕೊಳ್ಳೋ ಸಶರೀರವಾಗಿ ನಿಮ್ಮ ಶರೀರ ಸಮೇತ ವಿಮಾನ ಟಿಕೆಟ್ ಕೊಡಾದೆ, ಪಾಸ್ಪೋರ್ಟ್ ಇಲ್ಲ, ವೀಸಾ ಇಲ್ಲ, ನೀವು ಬೇಕಾದಲ್ಲಿ ಹೋಗಿ ಬರ್ಬೋದು. ಅದು ಆಮೇಲೆ ರೆಡ್ ಅಲೋವೆರಾ, ಕೆಂಪು ಅಲೋವೆರಾ 60 ವರ್ಷದ ಮುದುಕಿ ಇವತ್ತು 74 ವರ್ಷದ ಮುದುಕಿ ಮೊನ್ನೆ ಎಲ್ಲ ಟಿವಿದಾಗ ಬಂತು. ಅವಳು ಅದನ್ನು ಕೈಯಾಗಿ ಹಿಡಿದು ಕುಂತಳು, ಅದನ್ನು ದೇಹದಲ್ಲಿ ಕರಗಿ ಹೋಯಿತು. ಪರೀಕ್ಷೆ ಮಾಡಿದಾಗ ಅಂಡ ಬೆಳೀತಕ್ಕೆ ನಮ್ಮ ಶರೀರದೊಳಗೆ ಏನು ಇವತ್ತು ಹಾಗೆ ಸ್ವಲ್ಪ ಹೊಡೆದ್ರು ಎಲ್ಲ ಟಿವಿದಾಗ ನೋಡಿದ್ರಿ. 1 ವಾರದ ಮುಂದೆ ನಡೆದ ಕತೆ
ಹಾಂ ಹಾಂ ಬಂದಿದ್ದಲ್ಲ ಅಂದ್ರೆ ಅಷ್ಟು ವಯಸ್ಸಿನಾಗೂ ಕೂಡ ಆಕಿನಾಗ ಅಣ್ಣ ಬೆಳೆದಿದ್ದ ಕಾರಣ ಅಂತ ಕೇಳಿದ್ರೆ ಆ ವೈದ್ಯರು ಕೊಟ್ಟಿರ್ತಕ್ಕಂಥ ಕೆಂಪು ಹೋಳಿಸರ ಅದನ್ನ ಕೈಗೊಳಗೆ ಹಿಡಿದು ಕೂತ್ಕೊಂಡ್ರೆ ಕೈ ಮೈ ಒಳಗೆ ಸೇರಿ ಹೋಗ್ತದದು, ಕರೆಕ್ತದದು, ಕೈಗೂ ಸಿಗೋದಿಲ್ಲದು. ಅರ್ಧ ಗಂಟೆದಲ್ಲೇ ಎಲ್ಲ ಮೈ ಒಳಗೆ ಸೇರಿದ್ರೆ ಅದು ಮುದುಕಿಗೆ ಕುಮಾರಿ ಮಾಡ್ತದ. ಅದರ ಅಕ್ಕಿಗೆ ಕುಮಾರಿ ಮಾಡಿಲ್ಲ, ಅದ್ರ ದೇಹ ಕುಮಾರಿಯಾಗಿ ಬದಲಾವಣೆ ಇದೆ. ಯಾಕಂದ್ರೆ ಒಂದೇ ಸಲ ತಗೊಂಡ್ರು, ಅದು ನಿತ್ಯ ತಗೊಂಡ್ರೆ ಕುಮಾರಿ ಆಗ್ತದೆ. ಅದ್ರ ಹೆಸರೇ ಕುಮಾರಿ, ರಕ್ತ ಕುಮಾರಿ ಅಂತ ಕರೀತಾರೆ. ಇನ್ನೊಂದಕ್ಕೆ ವ್ರತ ಕುಮಾರಿ ಅಂತ ಕರೀತಾರೆ, ಕಾಲಾಕುಮಾರಿ ಅಂತಲೂ ಕರೀತಾರೆ. ಅಂಥ ರಕ್ತ ಕುಮಾರಿ ಯಾರ ಕೈಯೊಳಗೆ ಹಿಡಿತಾರೋ ಅವ್ರಿಗೆ ಮುಕ್ತೇ ಇಲ್ಲ, ಅಪ್ಸರೆಯಾದಂತೆ ಸದಾ ಯೌವನ. ಆಗ ಇಂದ್ರ ಲೋಕದಾಗ ಯಾರಿಗೂ ಮುಕ್ತಿಲ್ಲ ಅಲ್ಲಿ. ಯಾಕ್ರಿ ಅಂತ ಕೇಳಬಹುದು, ಅವ್ರು ಊಟನೇ ಮಾಡೋದಿಲ್ಲ, ಬರೀ ಹಣೆ ಮೇಲೆ ಚಸ್ಮಾ ಬರೋದಿಲ್ಲ. ಗಜರ ದಿನ ತಿನ್ಕೊಂಡು ಹೋಗಿ ಚಸ್ಮಾ ಹೊರಟು ಹೋಗ್ತದೆ. ಪಿತ್ತಕೋಶದಲ್ಲಿ ಹರಳ ಆಗೋದಿಲ್ಲ. ಯಾರಿಗೆ ಗಾಲ್ಬ್ಲಾಡರ್ ಸ್ಟೋನ್ ಅಂತ ಕರಿತೀವಿ, ಪಿತ್ತಕೋಶದ ಹರಳ, ಆ ಪಿತ್ತಕೋಶದ ಹರಳ ಆಗೋದಿಲ್ಲ. ಕ್ಯಾರೆಟ್ ಗಜ್ಜರಿ ಅಂತ ಕರಿತೀವಿ. ಇದನ್ನು ಊಟದಲ್ಲಿ ಹಸಿಯಾಗಿ ತಿನ್ಕೊಂಡು ಹೋಗ್ರಿ. ಊಟದಲ್ಲಿ ಯಾವತ್ತು ನಾವು ಹಸಿಯಾಗಿ ತಿನ್ಕೊಂಡು ಹೋದ್ರೆ ನಮ್ಗೆ ಜೀರ್ಣ ಶಕ್ತಿನೂ ಕೂಡ ಬೆಳೆಸ್ತದೆ. ಪ್ಲಸ್ ಇದು ಸಿಹಿಯಾಗಿದ್ದನ್ನು ಕೂಡ ನಮ್ಮ ಮಧುಮೇಹ ನಿಯಂತ್ರಣ ಮಾಡ್ತದೆ. ವೈದ್ಯರು ಹೇಳ್ತಾರೆ, ಗಜ್ಜರಿ ತಿನ್ಬೇಡ್ರಿ, ಶುಗರ್ ಹೆಚ್ಚಾಗ್ತದೆ ಅಂತೇಳಿ. ಆದ್ರೆ ಶುಗರ್ ಹೆಚ್ಚಾಗ್ತದೆ ಯಾವಾಗ ಇದನ್ನು ಬೇಯಿಸಿದಾಗ ಇದರ ಸಿಹಿ ಉಮ್ಮಡಿ ಆಗ್ತದೆ, ಎರಡು ಪಟ್ಟು ಆಗ್ತದೆ. ಯಾವಾಗ ಸಿಹಿ ಆಗ್ತದೆ, ಯಾವಾಗ ಹಸಿದು ತಿಂತೀರೋ ಅವಾಗ ಇದು ಹೊರಗೆ ಒತ್ತೋಡಿಸ್ತದೆ. ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡ್ತದೆ, ಕಣ್ಣಿನ ದೃಷ್ಟಿ ಬೆಳೆಸ್ತದೆ, ಮತ್ತು ಪಚನ ಶಕ್ತಿ ಇದು ಆಗ್ತದೆ, ರಕ್ತ ಶುದ್ಧ ಆಗ್ತದೆ. ಕೆಂಪಗ ಇದು ಹೆಂಗೆ ಕೆಂಪದಲ್ಲ, ಏನ್ರಿ ಆಕೆ ಮುಖ ಗಜ್ಜರಿದ್ದಂಗೆ ಕೆಂಪದ ಅಂತ ಹೇಳ್ತಾರೆ. ಎದಕ್ಕೆ ಆ ಥರ ಇದನ್ನು ತಿಂದವ್ರಿಗೆ ಹಾಗಾಗ್ತದೆ. ರಕ್ತದ ಬಣ್ಣ ಬದಲು ಮಾಡ್ತದೆ, ರಕ್ತದ ಶಕ್ತಿ ಬದಲು ಮಾಡ್ತದೆ, ಬಂಜತನ ನಿವಾರಣೆ ಮಾಡ್ತದೆ, ಮತ್ತು ಇಚ್ಛಿತ ಸಂತಾನವನ್ನು ಕೊಡ್ತದೆ. ನೀವು ಏನು ಮನುಷ್ಯನ ಮಾಡ್ಕೋದ್ರೆ ಅದಾಗ ಈಡೇರ್ತದೆ. ಅಂಥ ಶಕ್ತಿ ಇದ್ರಾಗದ ಗಜ್ಜರಿನಲ್ಲಿ. ಯಾಕಿದು ಭೂಮಿ ಒಳಗೆ ಬೆಳೆದಿರ್ತಕ್ಕಂಥದ್ದು, ಭೂಮಿ ಜ್ಞಾನದ ಒಳಗೆ ಬೆಳೆದಿದ್ದಕ್ಕೆ ಒಂದು ದಿವ್ಯ ಶಕ್ತಿ ಇರ್ತದೆ. ಇದು ಪಿತ್ತ ದೋಷ ದೂರ ಮಾಡ್ತದೆ. ಗಾಲ್ಬ್ಲಾಡರ್ ಅದಕ್ಕೆ ಇದನ್ನು ಯಾರು ತಿಂತಾರೋ ಅವರಿಗೆ ನವಿಲು ಕುಣಿದಾಗ ಕುಣಿಯೋ ಶಕ್ತಿ ಬರ್ತದೆ. ಆಮೇಲೆ ಸಕ್ಕರೆ ಕಾಯಿಲೆ ಸರಿ ಬರೋದಿಲ್ಲ. ಕೈ ಕಾಲು ಜುಮ್ಮ ಹಿಡಿತಾವಲ್ಲ ಅದೆಲ್ಲ ಹೊಂಟು ಹೋಗ್ತದೆ. ಮತ್ತು ಈ ಕೀಲು ವ್ಯಾಧಿಗಳನ್ನು ಎಲ್ಲ ಕಳೀತದೆ.